ಅನ್ನೋದು ನಮಗೆ ಉದ್ದೇಶ. ಇದರ ಹೆಚ್ಚಿಗೆ ಪ್ರಚಾರ ಆಗಬೇಕು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಅಂತೇಳಿ ತಮ್ಮ ಗಮನಕ್ಕೆ ನಾನು ಇದನ್ನು ತರ್ತಾ ಇದ್ದೀನಿ. ಇನ್ನೊಂದು ತಮಗೆ ಬಹಳ ಪ್ರಮುಖವಾದಂಥ ವಿಚಾರ, ಇವತ್ತು ತಾರೀಕೆಷ್ಟು? 8. ಸೊ ಇನ್ನೊಂದು 3-4 ದಿನದ ಒಳಗಡೆ ಹೊಸ ಏನು ಸೊ ನಮ್ಮ 15th August ಬರೋದ್ರೊಳಗಡೆ ಸೊ ಎಂಟೈರ್ ಬೆಂಗಳೂರು ಸಿಟಿಲಿ ವಿ ಆರ್ ಗೋಯಿಂಗ್ ಟು ಬ್ಯಾನ್ ಫ್ಲೆಕ್ಸಸ್. ನೋ ಫ್ಲೆಕ್ಸಸ್, ಯಾರು ಕೂಡ ನನಗೆ ಅಸಹ್ಯ ಆಗ್ತಾ ಇದೆ. ಪೊಲಿಟಿಕಲ್ ಲೀಡರ್ಸ್ ಇರ್ಬೋದು, ನಂದಿರ್ಬೋದು, ಪಾರ್ಟಿ ಇರ್ಬೋದು, BJP ಇರ್ಬೋದು, ದಳದಿರ್ಬೋದು, ಯಾವುದೇ ಆಗಲಿ ಬೆಂಗಳೂರು ಸಿಟಿಲಿ ನಮಗೆ ಕೋರ್ಟಿಂದ ಕೂಡ ಡೈರೆಕ್ಷನ್ಸ್ ಇದೆ. ಸೊ ಅದಕ್ಕೆ ವಿ ಆರ್ ಪ್ಲಾನಿಂಗ್, ಎಲ್ಲರಿಗೂ 3 ವಾರ ಟೈಮ್ ಕೂಡ ಕೋರ್ಟ್ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಕೂಡ ಆಲ್ ಫ್ಲೆಕ್ಸಸ್ ಹೋರ್ಡಿಂಗ್ಸ್ ಎಲ್ಲ ಕೂಡ ಇವತ್ತು ಏನು ಅನ್ಆಥರೈಸ್ಡ್ ಇದೆ ಅವೆಲ್ಲ ಕೂಡ ತೆಗೆದಾಕಬೇಕು ಅಂತ ಮಾರ್ಗದರ್ಶನ ಕೊಟ್ಟಿದ್ದಾರೆ. ಸೊ ಯಾರು ಕೂಡ ಇನ್ನು ಮುಂದಕ್ಕೆ ಫ್ಲೆಕ್ಸು ಬ್ಯಾನರು ಅನ್ಆಥರೈಸ್ಡ್ ಹಾಕಂಗಿಲ್ಲ. ನಾಳಿನೊಂದು 2-3 ದಿನದಿಂದನೇ ಇಲ್ಲ, ಇನ್ನು ಹಾಕಕ್ಕೆ ಅವಕಾಶ ಕೊಡಲ್ಲ, ಹಾಕದವ್ರಿಗೂ ಎಲ್ಲ ತೆಗೆದಾಕ್ತಾ ಇರ್ತೀವಿ. ಸಪೋಸ್ ಯಾರು ಹಾಕಿದ್ರೆ ಬಿಬಿಎಂಪಿಗೂ ಕೋರ್ಟು ಫೈನ್ ಹಾಕಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಯಾರು ಹಾಕ್ತಾರೆ ಅವರು ಕೂಡ 50,000 ರೂಪಾಯಿ ಫೈನ್ ಹಾಕ್ತೀವಿ ಅವರ ಹೆಸರುಗಳ ಮೇಲೆ ಯಾರು ಹಾಕಿದ್ರೆ ಇಂಡಿವಿಜುವಲ್ ಆಗಿ ಒಂದೊಂದಕ್ಕೆ. ಈಗ ಬರಂಗ ಈಗೆಲ್ಲ ಕೋರ್ಟ್ಗೆಲ್ಲ ಅಫಿಡವಿಟ್ ಫೈಲ್ ಮಾಡಿಸಿದೀನಿ ನಾನು, ಯಾರು ಹಾಕಿದ್ದಾರೆ, ಯಾರು ಬಿಟ್ಟಿದ್ದಾರೆ, ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಸೊ ಅದಕ್ಕೆ ಒಂದು ಎಚ್ಚರಿಕೆ ಹೇಳಬೇಕಲ್ಲ. ಸೊ ಅದಕ್ಕೆ ನಾವು ಮುಂದಕ್ಕೆ ನಂದು ಹಾಕಂಗಿಲ್ಲ, ಚೀಫ್ ಮಿನಿಸ್ಟರ್ ಹಾಕಂಗಿಲ್ಲ, ಯಾರು ಹಾಕಂಗಿಲ್ಲ. ಸೊ ಯಾವ ಪಾರ್ಟಿಯವರು ಹಾಕಂಗಿಲ್ಲ, ದಟ್ ಈಸ್ ದಿ ಡೈರೆಕ್ಷನ್. ಮುಂದಕ್ಕೊಂದು ಪಾಲಿಸಿ ತರ್ತೀವಿ, ಕೆಲವು ಎಮರ್ಜೆನ್ಸಿ ಗೌರ್ಮೆಂಟ್ ಏನಾದ್ರು ಹಾಕಬೇಕು, ಗೌರ್ಮೆಂಟ್ ಏನಾದ್ರು ಮಾಡಬೇಕು ಅಂದರೆ ಅದಕ್ಕೊಂದು ಟೈಮ್ ಫ್ರೌಂಡ್ ಕೊಟ್ಬಿಟ್ಟು ಪರ್ಮಿಷನ್ ತೆಗೆದುಕೊಂಡು, ಲಿಮಿಟೆಡ್ ಪರ್ಮಿಷನ್ ತೆಗೆದುಕೊಂಡು ಕೆಲವೊಂದು ಏರಿಯಾ ಯಾವ ರೀತಿ ಸೈಜು ಎಲ್ಲಿ ಹಾಕಬೇಕು ಹೇಗೆ ಹಾಕಬೇಕು ಅಂತೇಳಿ ಅದಕ್ಕೊಂದು ಪಾಲಿಸಿ ಕೂಡ ಈಗಾಗಲೇ ನಮ್ಮವ್ರು ತಯಾರು ಮಾಡಿದ್ದಾರೆ. ಯಾಕೆಂದರೆ ಭಾಳ ಲುಕ್ಸಾನ್ ಆಗ್ತಾಯಿದೆ, ಇವರು ಹಾಕಿರೋಂಥ ಕೆಲವು ಇದನ್ನು ಕೂಡ ತೆಗೆದಾಕಬೇಕು ಅಂತೇಳಿ ಕೆಲವು ಸಜೆಷನ್ ಕೊಟ್ಟಿದ್ದಾರೆ. ಸೊ ಆ ದೃಷ್ಟಿಯಿಂದ ಅದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ನಾನು ಹೇಳ್ತಾ ಇದ್ದೇನೆ, ಇಲ್ಲೀಗಲ್ ಹೋರ್ಡಿಂಗ್ ಅಂಡ್ ಸ್ಟೀಲ್ ಸ್ಟ್ರಕ್ಚರ್ಸ್ ಇರೋದು ಕೂಡ 3 ವಾರದಲ್ಲಿ ತೆಗಿಬೇಕು ಅಂತೇಳಿ ನಮಗೆ ಡೈರೆಕ್ಷನ್ಸ್ ಇದೆ. ಸೊ ಅದರಿಂದ ನಾನು ಎಲ್ಲರೂ ಕೂಡ ಅಪೀಲ್ ಮಾಡ್ತಾ ಇದ್ದೀನಿ, ಆಲ್ ಪೊಲಿಟಿಕಲ್ ಪಾರ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ನಮ್ಮ ಶಾಸಕರು ಕೂಡ, ನಮ್ಮ ಆಡಳಿತ ಪಕ್ಷದ ಎಲ್ಲ ಶಾಸಕರು ಕೂಡ ನಾನು ಮಂತ್ರಿಗಳನ್ನ ಕರೆದು ಅವ್ರಿಗೆ ನೇರವಾಗಿ ಹೇಳಿಬಿಟ್ಟಿದ್ದೀನಿ, ಈ ಥರ ಇದೆ, ನಾನು ಇದನ್ನು ಇಂಪ್ಲಿಮೆಂಟ್ ಮಾಡಲೇಬೇಕಾಗಿದೆ ಅಂತ ಅವರಿಗೆ ಗಮನಕ್ಕೆ ಇವತ್ತು ಬೆಳಗ್ಗೆ ಇಲ್ಲೇ ಮೀಟಿಂಗ್ ಕರೆದು ಅವ್ರಿಗೆ ನಾನು ತಿಳಿಸಿದ್ದೇನೆ. ಸೊ ಯಾರು ಕೂಡ ನಾನು ಅಪೀಲ್ ಮಾಡ್ತಾ ಇದ್ದೇನೆ, ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ, ಬರ್ತ್ಡೇ ಇರ್ಬೋದು, ಡೆತ್ ಡೇ ಇರ್ಬೋದು, ಇನ್ನೊಂದಿರ್ಬೋದು, ಶುಭ ಹಾರೈಸೋದಿರ್ಬೋದು, ಫಂಕ್ಷನ್ ಇರ್ಬೋದು, ಯಾವುದು ಕೂಡ ಇನ್ನು ಮುಂದಕ್ಕೆ ಬೆಂಗಳೂರು ನಗರದಲ್ಲಿ ಯಾರು ಕೂಡ ಇನ್ನು ಫ್ಲೆಕ್ಸು ಹಾಕಕ್ಕೆ ಬರುವುದಿಲ್ಲ. ಹಾಕಿದ್ರೆ ನಿಮಗೆ ಎಲ್ಲರಿಗೂ ಕೂಡ ನಿಮ್ಮ ಕಾರ್ಪೊರೇಷನ್ ಅವರು ನನ್ನೂ ಕೇಳೋದಿಲ್ಲ, ಯಾರನ್ನೂ ಕೇಳೋದಿಲ್ಲ, ಯಾರ ರೆಕಮೆಂಡೇಷನ್ ಕೇಳೋದಿಲ್ಲ, FIR ಫೈಲ್ ಮಾಡ್ತಾರೆ ಅಗೇನ್ಸ್ಟ್ ದಿ ಅಫೆಂಡರ್ಸ್. ಇಲ್ಲಿಗಲ್ ಬ್ಯಾನರ್ ಹಾಕಿದವ್ರಿಗೆ, ಬಂಟಿಂಗ್ ಹಾಕಿದವ್ರಿಗೆ ಎಲ್ಲರೂ ಕೂಡ ಫೈಲ್ ಮಾಡ್ತಾರೆ. ಧಾರ್ಮಿಕವಾದ ವಿಚಾರ ಇರ್ಬೋದು, ರಾಜಕೀಯದ ವಿಚಾರ ಇರ್ಬೋದು, ಇವನ್ ಧಾರ್ಮಿಕವಾದ ವಿಚಾರ ಇದ್ರು ಕೂಡ ಅಷ್ಟೇ, ರಾಜಕೀಯವಾದ ವಿಚಾರ ಇರ್ಬೋದು, ಸಾಮಾಜಿಕವಾದ ವಿಚಾರ ಇರ್ಬೋದು, ಯಾವುದು ಕೂಡ ಬೆಂಗಳೂರು ನಗರದಲ್ಲಿ ಹಾಕ್ಲಿಕ್ಕೆ ಬರುವುದಿಲ್ಲ. ಇದನ್ನ ನಾನು ಮಂತ್ರಿ ಆದ ಒಂದು ವಾರದಲ್ಲೇ ಇದನ್ನ ಅನೌನ್ಸ್ ಮಾಡಬೇಕು ಅಂತಿದ್ದೆ, ಬಟ್ ಸ್ವಲ್ಪ ಆಪ್ಷನ್ಸ್ ಕೆಲವು ಸಂದರ್ಭಗಳಿಗಿತ್ತು, ಅದು ಮುಗಿದೋಗ್ಲಿ ಅಂತೇಳಿ ನಾನು ಕಾಯ್ಕೊಂಡಿದ್ದು. ಇವತ್ತು ನಾನು ವಿಧಿನೇ ಇಲ್ಲ, ಕಟ್ಟುಬದ್ಧವಾದಂಥ ನಮ್ಮ ಶಾಸಕರನ್ನು ವಿಶ್ವಾಸ ತೆಗೆದುಕೊಳ್ಬೇಕಾದಂಥ ನನ್ನ ಡ್ಯೂಟಿ ಇತ್ತು, ಅದನ್ನು ತೆಗೆದುಕೊಂಡು ಇವತ್ತು ನಾನು ನಿಮಗೆ ಇದನ್ನು ನಾನು ತಿಳಿಸ್ತಾ ಇದ್ದೇನೆ.